लोकसभा चुनाव के लाभी शुरुआत प्रमुख बीजेपी टिकेट सोतवर कसरत नडसोदे शुरुमारे यार विधानसभा चुनाव की सोतरू तमगे टिकेट को लोकसभा अंत दुंबाल बीलता लोकसभा चुनाव टिकेट गिटोदे यडियूरप्पर मोरे हाँ चुनाव सोतिरो आकांक्षी यडियूरप्प मने के भेटी कोट्टु नीवे नमगे टिकेट कोडिसी अंत मनवी माड्ता इद्दारे यडियूरप्प हेळिद्रे टिकेट सिगुत्ते अन्नो नंबिके इदे हीगागि यडियूरप्प अवर बेन्न बिद्दिद्दारे माजी शासकरु विधानसभा चुनावणे सोत अभ्यर्थिगळिंद मत्ते अदृष्ट परीक्षे प्रयत्न प्रशांत विधानसभेयल्लि यारु सोत्रो ईग लोकसभेयल्लि टिकेट कोडिसि नावु संसदरागतीवि अंत यडियूरप्प अवरु मोरे होग्ता इद्दारे अदर लिस्ट कूड नावु नोड्ता इद्दीवि डिविजि बरेदिद्दु सरि इदे अंत अन्सुत्ते बेदकाट बदुकेल्ल चणचणवु होस हसिवु अदक्कागि इदक्कागि मत्तोंदक्कागि अधिकार सिरि सोगसु कीर्तिगळ नेनेदु मन कुदियुतिहु दावगं मंकुतिम्म प्रायश अधिकार कुर्ची अब सोत्रे मत कड़े बेद्रे अल अव रीति बी जे पी बहुत ऐन शासकरजी आगे हीगे नेक्स्ट आपशन का लोकसभा डी एन जीवराज जीवराज शृंगेरी एर बारी सोतर यद्यूरपन पोलीटिकल सेक्रेटरी कूड़ा आगे राजेगौड़ विरुद्ध एर बारी सोत नर जीवराज उडुपी चिक्कमगळूरु क्षेत्र के वे शोभा करंदलाजेवरिगे टिकेट कोडदे ननगे कोडि अंतकंत ओंदु ओत्तायवन्नु माड्ता इद्दारे याकंद्रे शोभा करंदलाजे बग्गे स्थळीय एल्ला शासकर विरोध इरोद्रिंद ननगे टिकेट कोडि अंतकंतदन्न केळ्ता इद्दारे ओक्कलिगरिगे कोट्रे चिक्कमगळूरु जिल्लेय एनु नाल्कु क्षेत्रगळु बर्तवे आ नाल्कु क्षेत्रगळु समेतवागि उडुपिय नाल्कु क्षेत्रगळु बर्तवे बैंदूरु बिट्टु उळिदेल्ल क्षेत्रगळु ई लोकसभा क्षेत्रद व्याप्तिगे बर्तवे आ टिकेट अन्नु नन कोडि नानु गेल्कोंडु बर्तीनि अंतकंतद्दन्न जीवराज हेळ्ता इद्दारे नेक्स्ट दावणगेरे रेणुकाचार्य जी एम सिद्धेश्वर की सल टिकेट सिगुत्तो इल्वो अंतकंतद्र बग्गे अवरु निल्तारो इल्वो अंतकंतद्र बग्गे साकष्टु आंबिग्विटी इदे वयस्सिन कारणदिंद अवरन्न केंद्र मंत्री स्थानदिंद मोदीयवर कई बिट्ट मेले अवर एनु मंत्री माडल्ल मगनिगे टिकेट केळिद्रु मगनिगे टिकेट विधानसभेयल्लि सिगलिल्ल हीगागि मगनिगे कोडबेकु अवरिगे कोडबेकु अंतकंतद्र बग्गे द्वंद्व इरुवाग होन्नाळि क्षेत्रदिंद सोत्तिरुव रेणुकाचार्य ननगे टिकेट कोडि नानु गेल्सिकोंडु बर्तीनि अंतकंतदन्न हेळ्तारे अल्लि लोकसभेयल्लू कूड साद लिंगायतर नडुवे फैट् नडेयुत्ते शामनूर फैमिली यारादरू निंतरे ई कडे सिद्धेश्वर फैमिली मोदलिंदनु सिद्धेश्वर अवर तंदे कूड संसदरागिद्रु फाइट नडेयुत्ते आदरे जंगम समुदाय के सेरिरतक्कंत रेणुकाचार्य अल्ली टिकेट अन्न केळ्ता इद्दारे कोडबेको बेडवो अंतक्कंत निर्धारवन्न तेगेदुकोळ्ळबेकागुत्ते ओंदु कडे इन्नोंदु कडे रेणुकाचार्य पदे पदे मुख्यमंत्री माजी मुख्यमंत्रिगळन्नु भेटियागि बीजेपी कोडलिल्ल अंद्रे कांग्रेसिगे टिकेट फैनल माडि नानु अल्ली बर्तीनि अंतक्कंतदन्न कूड हेळिद्दारे ನೀವು ಕಳೆದೊಂದು ವಾರದ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಅವರು ಪದೇ ಪದೇ ಕಾಂಗ್ರೆಸ್ ನಾಯಕರನ್ನ ಕೂಡ ಭೇಟಿ ಆಗ್ತಾ ಇದ್ದಾರೆ ನೀವು ನನಗೆ ಅಲ್ಲಿ ಟಿಕೆಟ್ ಕೊಡಿ ನಾನು ಅಲ್ಲಿ ಬರ್ತೀನಿ ಕಾಂಗ್ರೆಸ್ ಗೆ ಅಂತಕಂತ ಯಾಕಂದ್ರೆ ಕಾಂಗ್ರೆಸ್ ನಲ್ಲಿ ಶಾಮನೂರು ಶಿವಶಂಕರಪ್ಪನವರು ಮತ್ತು ಮಲ್ಲಿಕಾರ್ಜುನ್ ಕೂಡ ಸಚಿವರಾಗಿದ್ದಾರೆ ಹೀಗಾಗಿ ಅವರ ಫ್ಯಾಮಿಲಿ ಕೊಡೋಕ್ಕಿಂತ ನನಗೆ ಕೊಡಿ ನಾನು ಬರ್ತೀನಿ ಅಂತಕಂತದನ್ನ ಶಾಮನೂರು ಫ್ಯಾಮಿಲಿ ಫೈನಲ್ ಮಾಡುವವರೆಗೆ ದಾವಣಗೆರೆ ಟಿಕೆಟ್ ನ ಅಂತಿಮ ನಿರ್ಧಾರ ಶಾಮನೂರು ಕುಟುಂಬ ತೆಗೆದುಕೊಳ್ಳುತ್ತೆ ಶಾಮನೂರ್ ಕುಟುಂಬ ಏನು ನಿರ್ಧಾರ ಕುಟುಂಬದ ಬೇರೆ ಯಾರಾದರೂ ಸದಸ್ಯರನ್ನ ನಿಲ್ಲಿಸಬೇಕಾ ರೇಣುಕಾಚಾರ್ಯ ಓಕೆನಾ ಆಮೇಲೆ ಅಲ್ಲಿ ಹೊನ್ನಾಳಿಯ ಶಾಸಕ ಡಿಜಿ ಶಾಂತನಗೌಡರು ಮತ್ತು ರೇಣುಕಾಚಾರ್ಯ ನಡುವೆ ಆಗಾಗ ಭಯಂಕರ ಪೊಲಿಟಿಕಲ್ ಫೈಟ್ ನಡೆಯತಾ ಇರುತ್ತೆ ಅವರಿಗೆ ಅದು ಮಾನ್ಯನಾ ಇವೆಲ್ಲ ಪ್ರಶ್ನೆಗಳಿವೆ ರಾಯಚೂರು ರಾಜುಗೌಡರು ಸುರಪುರದಿಂದ ಈ ಬಾರಿ ಚುನಾವಣೆಯನ್ನ ರಾಜುಗೌಡ ಸೋತರು ರಾಜುಗೌಡರಿಗೆ ರಾಯಚೂರದಲ್ಲಿ ಟಿಕೆಟ್ ಅನ್ನು ಕೊಡಬೇಕು ಅಂತಕಂತದರ ಬಗ್ಗೆ ಅವರ ಒಂದು ಒತ್ತಡ ಇದೆ ಅವರನ್ನ ಮಂತ್ರಿ ಕೂಡ ಬೊಮ್ಮಾಯಿ ಸಂಪುಟದಲ್ಲಿ ಮಾಡ್ತಾರೆ ಅಂತಕಂತ ಸುದ್ದಿಗಳಿದ್ವು ಆದರೆ ರಾಜುಗೌಡರನ್ನ ಮಂತ್ರಿ ಮಾಡಿರಲಿಲ್ಲ ಈಗಾಗಲೇ ಅಲ್ಲಿ ರಾಜಾ ಅಮರೇಶ್ ನಾಯಕ್ ಬಿಜೆಪಿ ಇಂದ ಸಂಸದರಾಗಿದ್ದಾರೆ ಚುನಾವಣೆಯನ್ನು ಕಳೆದ ಬಾರಿ ಗೆದ್ದಿದ್ರು ಅವರನ್ನು ತಪ್ಪಿಸಿ ರಾಜುಗೌಡರಿಗೆ ಕೊಡ್ಲಿಕ್ಕೆ ಸಾಧ್ಯನಾ ಇದೊಂದು ಪ್ರಶ್ನೆ ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆ ಒಂದು ವೇಳೆ और चुनाव निल अव रीतिया सूदिगे गोतिल अनंतकुमार हेगड़े क्लारीफाई
ಒಂದು ವೇಳೆ ಅನಂತ ಕುಮಾರ್ ಹೆಗಡೆ ಅವರು ಕೊಡದೇ ಇದ್ದರೆ ನನಗೆ ಕೊಡಿ ಅನ್ನೋದನ್ನ ಸುನಿಲ್ ನಾಯಕ್ ಭಟ್ಕಳದಿಂದ ಚುನಾವಣೆ ಸೋತ್ರು ಈ ಬಾರಿ ಕಳೆದ ಬಾರಿ ಶಾಸಕರಾಗಿದ್ದರು ಈ ಬಾರಿ ಸೋತ್ರು ಅವರು ಟಿಕೆಟ್ ಅನ್ನು ಕೇಳ್ತಾ ಇದ್ದಾರೆ ಉತ್ತರ ಕನ್ನಡ ಕ್ಷೇತ್ರದಿಂದ ನನಗೆ ಟಿಕೆಟ್ ಅನ್ನು ಕೊಡಿ ನಾಮಧಾರಿ ಸಮುದಾಯಕ್ಕೆ ಸೇರಿರತಕ್ಕಂತವರು ನನಗೆ ಟಿಕೆಟ್ ಕೊಟ್ಟರೆ ಶಿವಮೊಗ್ಗಕ್ಕೂ ಲಾಭ ಆಗುತ್ತೆ ಉಡುಪಿಗೂ ಲಾಭ ಆಗುತ್ತೆ ಕೊಡಿ ಅಂತಕ್ಕಂತದನ್ನ ಕೇಳ್ತಾ ಇದ್ದಾರೆ ಇನ್ನೊಂದು ಬೆಳಗಾವಿ ಬೆಳಗಾವಿಯಲ್ಲಿ ಈಗಾಗಲೇ ಹಾಲಿ ಸಂಸದೆ ಇದ್ದಾರೆ ಮಂಗಳಾ ಅಂಗಡಿ ಆದರೆ ಕವಟಗಿ ಮಟ್ಟವರ ವಾದ ಇರತಕ್ಕಂತದ್ದು ನನ್ನನ್ನು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಸೋಲಿಸಿದ್ರು ನನಗೆ ಬೇರೆ ಕಡೆ ಎಲ್ಲೂ ಅಕಾಮಡೇಟ್ ಮಾಡಲಿಕ್ಕೆ ಅವಕಾಶ ಇಲ್ಲ ಹೀಗಾಗಿ ನನಗೆ ಬೆಳಗಾವಿ ಕ್ಷೇತ್ರದ ಟಿಕೆಟ್ ಅನ್ನು ಕೊಡಿ ಮಂಗಳಾ ಅಂಗಡಿ ಕಳೆದ ಬಾರಿ ಒಂದು ಅವಧಿಗೆ ಅಂತಕ್ಕಂತದ್ದನ್ನು ಹೇಳಿ ಅವರಿಗೆ ಟಿಕೆಟ್ ಅನ್ನು ಕೊಡಲಾಗಿತ್ತು ಹೀಗಾಗಿ ನನಗೆ ಟಿಕೆಟ್ ಕೊಡಿ ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ದಾರೆ ಆದರೆ ಮಾಂತೇಶ್ ಕವಟಗಿ ಮಠಕ್ಕೂ ಜಾರಕಿಹೊಳಿ ಕುಟುಂಬಕ್ಕೂ ಅಷ್ಟಕ್ಕಷ್ಟೇ ಅಷ್ಟಕ್ಕಷ್ಟೇ ಆ ಕಾರಣದಿಂದ ಈಗ ಮಾಂತೇಶ್ ಕವಟಗಿ ಮಠಕ್ಕೆ ಟಿಕೆಟ್ ಕೊಡಲಿಕ್ಕೆ ಜಾರಕಿಹೊಳಿಯವರ ವಿರೋಧ ಇದ್ದಂತೆ ಕಾಣ್ತಾ ಇದೆ ಮತ್ತು ಇಂಟ್ರೆಸ್ಟಿಂಗ್ಲಿ ಅಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರ ಅಥವಾ ಪುತ್ರಿಗೆ ಟಿಕೆಟ್ ದೊರೆಯುವ ಸಾಧ್ಯತೆಗಳು ಹೆಚ್ಚು ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ಬಿಜೆಪಿಯ ಇತರ ನಾಯಕರ ನಡುವೆ ಒಂದು ಒಪ್ಪಂದ ಆಗದೆ ಒಂದು ಪೊಲಿಟಿಕಲ್ ಪ್ಯಾಕ್ಟ್ ಆಗದೆ ಈ ಎರಡು ಕ್ಷೇತ್ರಗಳನ್ನು ಗೆಲ್ಲೋದು ಅಷ್ಟೊಂದು ಸುಲಭ ಅಲ್ಲ ಹೀಗಾಗಿ ಕವಟಗಿ ಮಠ ಕೂಡ ದಿಲ್ಲಿಗೆ ಹೋಗಿದ್ರು ರಮೇಶ್ ಜಾರಕಿಹೊಳಿ ಕೂಡ ದಿಲ್ಲಿಗೆ ಹೋಗಿದ್ರು ಕವಟಗಿ ಮಠ ಅಲ್ಲಿ ಟಿಕೆಟನ್ನು ಕೇಳ್ತಾ ಇದ್ದಾರೆ ಬಳ್ಳಾರಿ ಆನಂದ್ ಸಿಂಗ್ ಬಳ್ಳಾರಿ ಕೇಳ್ತಾ ಇಲ್ಲ ಅವ್ರು ಕೊಪ್ಪಳಕ್ಕೆ ಕೇಳ್ತಾ ಇದ್ದಾರೆ ಬಳ್ಳಾರಿ ಇಸ್ ಅ ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿ ಕೊಪ್ಪಳದಲ್ಲಿ ಕರಡಿ ಸಂಘಟನೆ ಜೆ ಡಿ ಎಸ್ಗೆ ಹೋಗ್ಬಿಡ್ತಾರೆ ಅಂತ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಸುದ್ದಿಗಳಿದ್ವು ನಂತರ ಅವರು ಸೊಸೈಕ್ ಟಿಕೆಟ್ ನೀಡಿ ಕೊಪ್ಪಳದಲ್ಲಿ ಉಳಿಸ್ಕೊಳ್ಳಾಯಿತು ಚುನಾವಣೆ ಸೋತ್ರ ಅವರು ಹಿಟ್ನಾಳ್ ವಿರುದ್ಧ ಕಳೆದ ಬಾರಿ ಕೂಡ ಸಂಗಣ್ಣ ಕರಡಿ ಅವರ ಮಗನಿಗೆ ಟಿಕೆಟ್ ನೀಡಲಾಗಿತ್ತು ಅವ್ರ ಚುನಾವಣೆ ಸೋತರು ಈ ಬಾರಿ ಅವರು ಲೋಕಸಭೆ ನಿಲ್ತಾರೋ ಇಲ್ವೋ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಸುದ್ದಿಗಳಿವೆ ಆ ಕಾರಣದಿಂದ ಆನಂದ್ ಸಿಂಗ್ ಹೇಳ್ತಾ ಇದ್ದಾರೆ ನನಗೆ ಟಿಕೆಟ್ ಕೊಡಿ ನಾನು ಗೆಲ್ಸ್ಕೊಂಡು ಬರ್ತೀನಿ ಅಂತ ಬೆಂಗಳೂರು ಉತ್ತರ ಕಟ್ಟ ಜಗದೀಶ್ ಬೆಂಗಳೂರು ಉತ್ತರದಲ್ಲಿ ಈಗಾಗಲೇ ಪಿ ಸಿ ಮೋಹನ್ ಬೆಂಗಳೂರು ಉತ್ತರದಲ್ಲಿ ಸದಾನಂದ ಗೌಡರು ಸಂಸದರಾಗಿದ್ದಾರೆ ಅವ್ರಿಗೆ ಟಿಕೆಟ್ ಕೊಡ್ತಾರೋ ಇಲ್ವೋ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಸುದ್ದಿಗಳಿವೆ ಹೀಗಾಗಿ ಕಟ್ಟ ಜಗದೀಶ್ ಟಿಕೆಟ್ ಕೇಳ್ತಾ ಇದ್ದಾರೆ ಇನ್ನೊಂದು ಕಡೆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಡಿ ಕೆ ಶಿವಕುಮಾರನ್ನು ಕೂಡ ಹೋಗಿ ಭೇಟಿಯಾಗಿ ಒಂದು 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 ರಾಜಕೀಯ ಸಂಚಲನವನ್ನು ಸೃಷ್ಟಿಸ್ತಾ ಇದ್ದಾರೆ ಬಹುಶಃ ಬಿ ಜೆ ಪಿ ನಾಯಕರಿಗೆ ಅನಿಸ್ತಾ ಇದೆ ಜಗದೀಶ್ ಶೆಟ್ಟರ್ ಮತ್ತು ಲಕ್ಷ್ಮಣ್ ಸವದಿ ಕ್ರಾಸ್ ಓವರ್ ಆದ ನಂತರ ಬಿ ಜೆ ಪಿಯಲ್ಲಿ ಸ್ವಲ್ಪ ಮಟ್ಟಿಗೆಲ್ಲಾದರೂ ಸೈಡ್ಲೈನ್ ಮಾಡಿದರೆ ಕಾಂಗ್ರೆಸ್ ನಾಯಕರನ್ನು ಹೋಗಿ ಭೇಟಿಯಾದರೆ ಬಿ ಜೆ ಪಿ ನಾಯಕರು ಸ್ವಲ್ಪ ಮಾತನಾಡಿಸ್ಬೋದು ಅನ್ನುವ ರಣತಂತ್ರವು ಕೂಡ ಇರ್ಬೋದು ವಿ ಡೋಂಟ್ ನೋ ಯಾಕಂದರೆ ಕಾಂಗ್ರೆಸ್ಗೆ ಹೋಗ್ತಾರೆ ಬಿ ಜೆ ಪಿಯ ಮೂಲ ಕಾರ್ಯಕರ್ತರು ನಾಯಕರು ಒಂದು ಅಕ್ಷಣ ಒಂದು ರೀತಿಯಾಗಿರ್ತಕ್ಕಂಥ ಸಂಚಲನ ಉಂಟು ಮಾಡುತ್ತೆ ಹಾವೇರಿಯಲ್ಲಿ ನೆಹರು ಓಲೇಕಾರ್ ಬಟ್ ಇಟ್ ಈಸ್ ಅನ್ಲೈಕ್ಲಿ ಯಾಕಂದರೆ ನೆಹರು ಓಲೇಕಾರರ ಟಿಕೆಟನ್ನು ತಪ್ಪು ಟಿಕೆಟ್ ಕೊಟ್ಟಿರಲಿಲ್ಲ ಬಿ ಜೆ ಪಿ ಈ ಬಾರಿ ಈಗ ಲೋಕಸಭೆಗೆ ಕೊಡುತ್ತೆ ಅಂತಕ್ಕಂಥದ್ದು ಅನ್ನಿಸ್ತಾ ಇಲ್ಲ ಮತ್ತು ಬೊಮ್ಮಾಯಿಗೂ ನೆಹರು ಓಲೇಕಾರರಿಗೂ ಅಷ್ಟಕ್ಕಷ್ಟೇ ಚಿತ್ರದುರ್ಗದಲ್ಲಿ ಹೊಳಲ್ಕೆರೆ ಚಂದ್ರಪ್ಪನವರ ಪುತ್ರ ಈಗಾಗಲೇ ಅಲ್ಲಿ ಸಿಟ್ಟಿಂಗ್ ಸಂಸದರಿದ್ದಾರೆ ಯಾರ್ ನಾರಾಯಣ ಸ್ವಾಮಿ ಆನೇಕಲ್ದಿಂದ ಹೋಗಿ ಅವ್ರಿಗೆ ಟಿಕೆಟ್ ಕೊಡಲಾಗಿತ್ತು ಹೀಗಾಗಿ ಬಹುತೇಕ ಈ ಬಾರಿ ಕೂಡ ಅವ್ರನ್ನ ರಿಪೀಟ್ ಮಾಡಲಾಗತ್ತೆ ಎಸ್ ಆರ್ ಯಲಹಂಕದ ಎಸ್ ಆರ್ ವಿಶ್ವನಾಥರ ಪುತ್ರ ಅಲೋಕ್ ಅವರ ಹೆಸರು ಜಾಸ್ತಿ ಓಡಾಡ್ತಾ ಇದೆ ಯಾಕಂದರೆ ಚಿಕ್ಕಬಳ್ಳಾಪುರದಲ್ಲಿ ಬಚ್ಚೇಗೌಡರು ಈಗಾಗಲೇ ನಾನು ಚುನಾವಣೆಗೆ ನಿಲ್ಲಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿದ್ದಾರೆ ಅವರ ಪುತ್ರ ಕೂಡ ಕಾಂಗ್ರೆಸ್ನಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ ಹೀಗಾಗಿ ಎಸ್ ಆರ್ ವಿಶ್ವನಾಥ್ ಏನು ಯಲಹಂಕ ಕ್ಷೇತ್ರ ಇದೆ ಅದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್